ಪವನದ ಶೃಂಗಾರ ವೈಭವ. ಮಾಧವನರ ಮನೆಯು ಮನೆಗೆ ಮೋದಗೊಳಿಬೋದು ಬೋಲು. ಓ ಜಗದೊಳಿದಕ್ಕೆ ಸಾಟಿ ಕಾಣನ ಬಲ ಬಲ ಬಲ. ಮಾಧವನರ ಮನೆಯು ಮನೆಗೆ ಬೋಧಗೊಳಿಬೋದು ಬೋಲು. ಓ ಜಗದೊಳಿದಕ್ಕೆ ಸಾಟಿ ಕಾಣನ ಬಲ ಬಲ ಬಲ. ರತ್ನಗಳಿಂದ ಎತ್ತಿರುವ ಗೋಡೆಗಳು ಬಲೆ ಬಲೆ ಮಾಧವ ಬಲೆ. ಹತ್ತು ರತ್ನಗಳಿಂದ ಎತ್ತಿರುವ ಗೋಡೆಗಳು ವಜ್ರಗಳ ಕಂಬಗಳು ವಜ್ರಗಳ ಕಂಬಗಳು ನೀಲ ಪಚ್ಚೆ ಕೆಂಪುಗಳು. ವಜ್ರಗಳ ಕಂಬಗಳು ವಜ್ರಗಳ ಕಂಬಗಳು ನೀಲ ಪಚ್ಚೆ ಕೆಂಪುಗಳು. ಗೋಮೇದಿಕ ಪುಷ್ಪರಾಗ ವೈಡೂರ್ಯಗಳ ಸೊಬಗಿದ ಗೋಮೇದಿಕ ಪುಷ್ಪರಾಗ ವೈಡೂರ್ಯಗಳ ಸೊಬಗಿದು ಕನ್ನದ ಕಳಶಗಳು ತಳ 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 ಹೊಳೆಯುವವು. ಕನ್ನದ ಕಳಶಗಳು ತಳ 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 ಹೊಳೆಯುವವು. ಮಾಧವನರ ಮನೆಯು ಮನೆಗೆ ನೋಡಿದಕ್ಕೆ ಸಾಟಿ ಕಾಣನ ಬಲೆ ಬಲೆ ಬಲೆ. ಬಲೆ ಮಾಧವ ಬಲೆ. ಮಾಧವನ ಅರಮನೆಯು ಎನಿತು ರಮ್ಯವು ಶ್ರೀಹರಿಯ ಹೃದಯವಿದು ಹದಿನಿಗೂಡವ. ಮಾಧವನ ಅರಮನೆಯು ಎನಿತು ರಮ್ಯವು ಶ್ರೀಹರಿಯ ಹೃದಯವಿದು ಅತಿನಿಗೂಢವೋ. ಎದ್ದಲು ನೋಡುತ್ತಿರೆ ಮುತ್ತಿನ ಪುತ್ತಳಿಕೆ ಎದ್ದಲು ನೋಡುತ್ತಿರೆ ಮುತ್ತಿನ ಪುತ್ತಳಿಕೆ. ಚಿತ್ತಕ್ಕೆ ಉದವನು ನೀರುತ್ತಲಿರುವವು ನೋಡಲ್ ಚಿತ್ತಕ್ಕೆ ಉದವನು ನೀರುತ್ತಲಿರುವವು ನೋಡಲ್. ಮಾಧವನರ ಮನೆಯು ಮನೆಗೆ ಬೋಧಗೊಳಿಸುವುದು ಜಗದೊಳಿದಕ್ಕೆ ಸಾಟಿ ಕಾಣನ ಬಲೆ ಬಲೆ ಬಲೆ. ಏನೀ ಭವನದ ಶೃಂಗಾರ ವೈಭವ. ಎತ್ತ ನೋಡಿದ ರತ್ತ ಚಿತ್ರ ವಿಚಿತ್ರಗಳಿಂದ ಕೆತ್ತಲ್ಪಟ್ಟ ಸಾಲು ಸಾಲು ಕಂಬಗಳ ಸೊಬಗು. ನವರತ್ನ ಖಚಿತವಾದ ಮಂಟಪಗಳು. ಮುತ್ತು ರತ್ನ ವಜ್ರ ವೈಡೂರ್ಯಗಳಿಂದ ಅಲಂಕೃತವಾಗಿ ದೇವೇಂದ್ರನ ಅಮರಾವತಿಯನ್ನೇ ನಾಚಿಸುವಂತಹ ಕೋಟಿ ಸೂರ್ಯ ಪ್ರಕಾಶಮಾನಕ್ಕೂ ಮಿಗಿಲಾಗಿ ಕಂಗೊಳಿಸುತ್ತಿರುವುದಲ್ಲ ಈ ಮಾಧವನ ಭವನ. ಈ ಭವನವನ್ನು ಕಂಡ ಕ್ಷಣ ನನ್ನ ಮನದಲ್ಲಿ ಮೋಡಗಳು ಕರಗಿ ನನ್ನಂತರ ಆಳದಲ್ಲಿ ಮಳೆಗರದಂತ ಭಾಸವಾಗುತ್ತಿರುವುದಲ್ಲ ಅಥವಾ ಸೃಷ್ಟಿಕರ್ತನಾದ ಬ್ರಹ್ಮದೇವನೇನಾದರೂ ತನ್ನ ಸೌಂದರ್ಯದ ಸೊಬಗನ್ನೆಲ್ಲ ಈ ದ್ವಾರಕಾನಗರದಲ್ಲಿಯೇ ಬಿಟ್ಟು ಹೋದನೆ. ಸುಗಂಧ ಸೂಸುವ ತರುಲತೆಗಳು ಜೀವಂತ ಸುಂದರಿಯರನ್ನೇ ನಾಚಿಸುವಂತಹ ಶಿಲಾ ಬಾಲಕಿಯರು. ಬಳ್ಳಿಯಂತೆ ಹಬ್ಬಿರುವ ಇವರ ನಡು ಮಿಂಚಿನಂತೆ ಪಳಪಳನೆ ಒಳೆಯುವ ನಯನಗಳು. ಮಧುಚಂದ್ರನನ್ನೇ ಮೋಹಿಸುವಂತಹ ಮಂದಹಾಸ.
ಇವರನ್ನು ನೋಡುತ್ತಿದ್ದರೆ ನಾನೇ ಒಂದು ಸಾರಿ ಸ್ವಾಗತ ಸ್ವಾಗತ ಗುರುನಂದನ ಸ್ವಾಗತ ಸ್ವಾಗತ ಗುರುನಂದನ ಸ್ವಾಗತ ಮೈಯ ಸುಯೋಧನ ಸ್ವಾಗತ ಮೈಯ ಸುಯೋಧನ ಸ್ವಾಗತ ಸ್ವಾಗತ ಗೌರವೇಶ್ವರ ಕುರುವಂಶ ಕುಲ ತಿಲಕ ಗೌರವೇಶ್ವರ ಭರತ ಖಚಿತ ಸಿಂಹಾಸನಾಧೀಶ್ವರ ಕುರುವಂಶ ತಿಲಕ ಗೌರವೇಶ್ವರ ಭರತ ಖಚಿತ ಸಿಂಹಾಸನಾಧೀಶ್ವರ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ಭಲೆ ಭಲೆ ಶಿಲಾ ಬಾಲಕಿಯರೇ ಭಲೆ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ರಣರಂಗ ದಿ ಮಂತ ರಣರಂಗ ದಿ ಮಂತ ಸ್ವಾಗತ ಕರದಲಿ ಗದೆಯಂ ಹಿಡಿದಿಹ ವೀರ ಶರೀರ ಮುಮತಿಸಿದ ಹುಳಿಯಾಕಾರ ಕರದಲಿ ಗದೆಯಂ ಹಿಡಿದಿಹ ವೀರ ಶರೀರ ಮುಮತಿಸಿದ ಹುಳಿಯಾಕಾರ ಉರಿಮಿ ಸಯದೊರೆ ಗಂಭೀರ
ನನಗೇನು ಭ್ರಾಂತಿ ನನಗೇನು ಭ್ರಾಂತಿ ದ್ವಾರಕಾ ನಗರವನ್ನು ಒಗಳಲು ಬಂದ ಒಗಳಲು ಬಂಟನೆ ಅಥವಾ ಕೃಷ್ಣನ ಮಾಯ ಏನಾದರೂ ನನ್ನನ್ನು ಆವರಿಸಿರುವುದೇ ಕೃಷ್ಣ ಈ ನಿನ್ನ ಮಾಯಾ ಶಯನಗಾರವನ್ನು ಕಂಡು ಬೆರಗಾಗುವನಲ್ಲ ಈ ಚಂದ್ರಕುಲ ಚಕ್ರೇಶ್ವರ ಗಾಂಧಾರಿಯ ದೇವಿಯ ಗರ್ವ ಸಂಜಾತ ಈ ಕುರುಚಕ್ರೇಶ್ವರನ ಭವನಕ್ಕಿಂತಲೂ ಅತಿಶಯವೇ ರಮಣೀಯವೇ ಶೋಭಾಯಮಾನವೇ ಅದೆಂದಿಗೂ ಸಾಧ್ಯವಿಲ್ಲ ಅಂತೂ ನನ್ನ ಸೋದರ ಮಾವನ ಶಕುನಿಯ ಸಲಹೆಯಂತೆ ದಾಯಾದಿಗಳನ್ನು ಕಣ್ತಪ್ಪಿಸಿ ನಾನೇ ಮೊದಲು ಬಂದು ದ್ವಾರಕಾ ನಗರವನ್ನು ಸೇರಿದಂತಾಯಿತು ಇನ್ನು ನನ್ನ ಭಾಗ್ಯೋದಯವು ಹೇಗಿರುವುದೋ ನೋಡೋಣ ಓಹೋ ಸಾತ್ವಿಕಿ ಎಲ್ಲಿ ನಿಮ್ಮ ಕೃಷ್ಣನು ದುರ್ಯೋಧನ ಶ್ರೀಕೃಷ್ಣ ಪರಮಾತ್ಮರು ನಿದ್ರಿಸುತ್ತಿರುವರು ಇನ್ನೇನು ಎಚ್ಚರ ಕೊಳ್ಳುವರು ಈ ಪೀಠದಲ್ಲಿ ಕುಳಿತುಕೊಳ್ಳಿ ಏನು ದ್ವಾರಕಾ ನಗರ ದರನ್ಸು ಹಗಲು ನಿದ್ರೆಯಲ್ಲಿ ತಲ್ಲೀನನಾಗಿರುವನೆಂದರೆ ಏನೋ ಒಂದು ಕಾರಣವಿರಲೇಬೇಕು ಕೃಷ್ಣ ಮಾಧವ ಮುಕುಂದ ರಾಜ್ಯಭಾರವನ್ನೆಲ್ಲ ತನ್ನಣ್ಣನಾದ ಬಲರಾಮನಿಗೆ ಒಪ್ಪಿಸಿ ತಾನು ಮಾತ್ರ ಸುಖ ತಲ್ಪದಲ್ಲಿ ಲೀನನಾಗಿರುವ ಇವನು ಎಂತಹ ಸುಖ ಪುರುಷನಯ್ಯ ವಿರಾಟನ ಪುತ್ರಿ ಉತ್ತರೆಯ ವಿವಾಹ ಸಂಭ್ರಮದಲ್ಲಿ ಹಗಲು ರಾತ್ರಿ ಜಾಗರಣೆ ಮಾಡಿರುವ ನಿನಗೆ ನಿದ್ರೆ ತಾನೇ ಹೇಗೆ ಹರಿದಿತ್ತು ಕೃಷ್ಣ ನಿದ್ರಿಸು ಸಾತ್ವಿಕಿ ಆದರೆ ಒಂದು ಮಾತಿರುವುದು ಅದೇನು ಕುರುರಾಜ ಪಾಂಡವರಿಗೂ ನಮಗೂ ಯುದ್ಧವು ಪ್ರಾರಂಭವಾಗಿರುವುದು ಇದಕ್ಕೆ ನಾನೀಗ ಉತ್ತರ ಅದರಲ್ಲಿ ನೀವು ನಮ್ಮ ಪಕ್ಷವನ್ನು ವಹಿಸಬೇಕು ಸಾತ್ವಿಕಿ ಇದಕ್ಕೆ ನಾನೀಗ ಉತ್ತರ ಕೊಡಲು ಸಾಧ್ಯವಿಲ್ಲ ಮಹಾರಾಜ ಏಕೆ ಸಾತ್ವಿಕಿ ಏಕೆಂದರೆ ಕುಲಾದಿಪ ಕೇಳು ಬೇಡವೆ ವಿನಯದಿಂದಲೇ ಯೋಧನ ಸಾತ್ವಿಕಿ ಕುರುಕುಲಾದಿಪ ಕೇಳು ಬೇಡವೆ ವಿನಯದಿಂದಲೇ ಪರಮಾತ್ಮನ ಪರಮಾತ್ಮನ ಆಜ್ಞೆಯಂತೆ ನಾವು ನಡೆಯುವವು ಕುರುಕುಲಾದಿಪ ಕೇಳು ಕೇಳಿದೆ ವಿನಯದಿಂದಲೇ ಯೋಧನ ಕಾರ್ತಿಕೇಯ
ಅಂದು ನಿಮ್ಮಯ ಪಕ್ಷ ವಹಿಸಿ ಅಂದು ನಿಮ್ಮಯ ಪಕ್ಷ ವಹಿಸಿ ಅರುಷಾದೆಂದರೆ ಯೋಧನ ಆಸ್ತಿಗೆ ಗುರುಕುಲಾದಿಪ ಕೇಳು ಕೇಳುವೆ ವಿನಯದಿಂದಲೇ ಸುಯೋಧನ ಏಕೆಂದರೆ ನಾವು ಸ್ವತಂತ್ರರಲ್ಲ ಶ್ರೀಕೃಷ್ಣ ಪರಮಾತ್ಮನ ಅಧೀನರು ಶ್ರೀಕೃಷ್ಣ ಪರಮಾತ್ಮನೆಲ್ಲಿರುವರು ನಾವು ಅಲ್ಲೇ ಇರುವವು ಸರಿ ಸರಿಯಾಗಿ ಹೇಳಿದೆ ಸಾತ್ವಿಕಿ ಹಾಗಾದರೆ ನಿಮ್ಮ ಕೃಷ್ಣನು ನನ್ನ ಪಕ್ಷವನ್ನು ವಹಿಸಿದ್ದೆ ಆದರೆ ಸಮಸ್ತ ಯಾದವರ ಸೈನ್ಯವು ನಮ್ಮ ಕೈ ಸೇರಿದಂತೆ ಸರಿ ಓಹೋ ಅದರಲ್ಲಿ ಸಂದೇಹವೇನು ಮಹಾರಾಜ ಶ್ರೀಕೃಷ್ಣ ಪರಮಾತ್ಮರು ಎಚ್ಚರವಾಗಲಿ ಈ ಪೀಠದಲ್ಲಿ ಕುಳಿತುಕೊಳ್ಳಿ ಪಾಂಡವರಿಗಿಂತ ನಾನೇ ಮೊದಲು ಬಂದು ದ್ವಾರಕೆಯನ್ನು ಸೇರಿರುವಾಗ ನನಗೆ ಎಂತಹ ಸಂದೇಹ ನಿಧಾನವಾಗಿ ಎಚ್ಚರವಾಗಲಿ ಸಕಲ ಸಾಮ್ರಾಜ್ಯರಣ ದುರಂದರ ಧೀರ ಸುಯೋಧನ ಚಕ್ರವರ್ತಿ ಎಂದೆನಿಸಿ ಈ ಕೃಷ್ಣನ ಪಾದದಡಿಯಲ್ಲಿ ಕುಳಿತಿರ ನಗದಿರುವರೇ ನಗದಿರುವರೇ ಸರಿರಾಜರೆಲ್ಲ ಶೀಘ್ರದಿಂ ಸೇರುವೆನೋ ನನಗೆ ಸರಿ ಸಮಾನಾದ ಸ್ಥಾನ ಏ ಮಾಧವ ಸದೇ
ಸಾರ್ಥಕಿ ನನ್ನ ಪ್ರಾಣಸಖನಲ್ಲಿ ಅರ್ಜುನ ಇಂದಲ್ಲಿ ನಿನ್ನ ಪ್ರಾಣಸಖನು ನಿನ್ನ ವಿಳಂಬದಿಂದ ಎಲ್ಲವೂ ಹಾಳಾಯಿತು ಸಾರ್ಥಕಿ ಏಕೆ ಏನಾಯಿತು ಅದನ್ನು ಹೇಳಲ್ಲ ರೀ ನೀನೇ ನೋಡು ಓಹೋ ದುರ್ಯೋಧನ ನನಗಿನ್ನ ಮೊದಲೇ ದ್ವಾರಕೆಯಲ್ಲಿ ಅರ್ಜುನ ಈ ದಿನ ಆದರ್ಶ ಪೌರಿತಿಯು ದುರ್ಯೋಧನನು ಶ್ರೀಕೃಷ್ಣನ ಸಹಾಯವನ್ನು ಪಡೆಯುವನು ಇದೆಂತ ವಿಡಂಬನೆ ಪಾರ್ಥ ಇದು ವಿಡಂಬನೆ ಅಲ್ಲ ಸಾರ್ಥಕಿ ಪಾಂಡವರ ದುರ್ದೈವ ಅದಕ್ಕೋಸ್ಕರ ನಾವು ಮರುಗುದು ಯಾಕೆ ಕೌರವರು ನಮ್ಮ ಆತ್ಮೀಯರಲ್ಲವೇ ವಾಸುದೇವನ ಕೃಪಾದೃಷ್ಟಿಯು ಮೊದಲು ಅವರ ಮೇಲೆ ಬಿದ್ದರೆ ನಮ್ಗೆ ಅದು ಆನಂದದ ವಿಷಯ ವಿದ್ಯುಷ್ಠರನು ನಾಲ್ವರು ಸಹೋದರ ಸಹಿತ ಹಾಗೂ ಪಾಂಚಾಲಿ ಸಹಿತ ಚಿರದಿನ ಸಲುವಾಗಿ ಪುನಃ ವನವಾಸಕ್ಕೆ ತೆರಳು ಅರ್ಜುನ ನನ್ನನ್ನು ನೋಡಿ ನಿನಗೆ ಅಸಮಾಧಾನವೇ ನೀನು ದ್ವಾರಕಿಗೆ ಹೊರಟೆ ಎಂದ ಮೇಲೆ ನಾನು ಹೊರಟಿದ್ದು ಆದರೆ ನನ್ನ ಸುದೈವ ಬಲದಿಂದ ನಾನೇ ಮೊದಲು ಬಂದು ದ್ವಾರಕಿಯನ್ನು ಸೇರಿದೆನು ಅರ್ಜುನ ಸುಯೋಧನ ಗುರು ಸನ್ನಿಧಿಗೂ ದೇವ ಮಂದಿರಕ್ಕೂ ಮೊದಲು ಹೋದರೇನು ಕೊನೆಗೆ ಹೋದರೇನು ಅವರವರ ಬಾನಾರೂಪ ಫಲಗಳು ಅವರಿಗೆ ದೊರಕೇ ದೊರಕುವು ಹಾಗೆಂದು ಕುಳಿತರೆ ಕಾರ್ಯವಾಗುವುದೇ ಧನಂಜಯ್ಯ ಇಂತಹ ಸಮಯದಲ್ಲಿ ನಾಲ್ಕಾರು ಕಡೆ ತಿರುಗಾಡಿದರಲ್ಲವೇ ಹಲವು ಮಂದಿ ರಾಜರ ಸಹಾಯ ಸಹಕಾರವು ದೊರೆಯುವುದು ಹೇ ಜನಾರ್ದನ ಈ ಮಹಿಮಾ ಮೂರ್ತಿಯ ಪದಗಳಲ್ಲಿ ಕುಳಿತು ನಾಲ್ಕಾರು ಮಾತುಗಳು ಕೇಳಬೇಕೆಂದ ಇಚ್ಛೆಯಿಂದ ನೀನು ಯಾವ ಇಚ್ಛೆಯಿಂದ ಆದರೂ ಬಾ ಆದರೆ ಈ ಸಾರಿ ನಿಮ್ಮ ಕೃಷ್ಣನು ನನ್ನ ಕೈಗೆ ಸಿಕ್ಕಿಬಿದ್ದನು ಅರ್ಜುನ ಸಿಕ್ಕಿಬಿದ್ದನು ಒಂದು ವೇಳೆ ಸಿಕ್ಕಿಬಿದ್ದರೂ ಸಂತೋಷವೇ ಕುರುಪಾಂಡವರ ದಮನಗಳಲ್ಲಿ ಭರತ ವಂಶದ ಪವಿತ್ರವಾದ ರಕ್ತದಿಂದ ಮರೆತಿಲ್ಲ ಸುಯೋಧನ ನಾನು ಮರೆತಿಲ್ಲ ನಾನು ಮರೆತಿಲ್ಲ ನಾನು ಮರೆತಿಲ್ಲ ಏ ಜನಾರ್ದನ ಜಾಗೃತನಾಗು ಶಬರಿಗೆ ಅಭಯವಿಟ್ಟ ಪ್ರಭುವೇಳು ಭಕ್ತ ವಿಭೀಷಣನ ಕಾಯ್ದ ಸ್ವಭಾವತಾಳು ಏನು ನಿನ್ನಯ ಲೀಲೆ ದೀನ ದಯಾಳು ಶೀಘ್ರ ನಿಮ್ ಜಾಗೃತನಾಗಿ ಶೀಘ್ರ ನಿಮ್ ಜಾಗೃತನಾಗಿ ಎನ್ನ ಮರಗೇಳು ಪರಮ ಕೃಪಾಳು ಏ ಜನಾರ್ದನ ಸಿಂಧು ಶಯನ ಸುಂದರ ವದನ ಓ ಸಿಂಧು ಶಯನ ಸುಂದರ ವದನ ಹೇಗೆ ಸುಲೋಕದ ಭವ ಬಂಧನ ಆ ಹೇಗೆ ಸುಲೋಕದ ಭವ ಬಂಧನ ಓ ಸಿಂಧು ಶಯನ ಅಯ್ಯಗಡ ನಗೆಗೆ ಯೋಗ ನಿದ್ರೆಯ ಜಾಗೃತನಾಗು ಅಜಗಳ ನಗೆಗೀಡಾಗಿಸದೆ ಯೋಗ ನಿದ್ರೆಯ ಜಾಗೃತನಾಗು ಓ ಸಿಂಧು ಶಯನ ನರವದನ ಈಗಿಸು ಲೋಕದ ಭವ ಬಂಧನ ಈಗಿಸು ಲೋಕದ ಭವ ಬಂಧನ ಪರ್ಯಂತವು ನೀನೆ ನಗು ನಗು ತಲೆ ನೀ ಜಗವ ಬೆಳಗಿದೆ ಈಗ ಈಗ ಯುಗದ ಪರ್ಯಂತವು ನೀನೆ ನಗು ನಗು ತಲೆ ನೀ ಜಗವ ಬೆಳಗಿದೆ ಕುರ್ಮುಣಿ ದಾರ್ಪದ ಅಕ್ಷಣೆ ವಹಿಸಿ ಮೋಕ್ಷವ ನೀಡಿದ ತಂದೆ ಋಷಿಮುಣಿ ದಾರ್ಪದ ಅಕ್ಷಣೆ ವಹಿಸಿ ಮೋಕ್ಷವ ನೀಡಿದ ತಂದೆ ಓ ಸಿಂಧು ಜಗನ ಸುಂದರ ವದನ ನೀಗಿಸು ಲೋಕದ ಭವ
ದಿವಸ ಬೆಳಗ್ಗೆ ದ್ರೌಪದಿ ಅಪಮಾನ ಸಹಿಸಲು ಮರೆಯಿಡಲು. ಅಂದು ಸಹ ಬೆಳಗ್ಗೆ ದ್ರೌಪದಿ ಅಪಮಾನ ಸಹಿಸಲು ಮರೆಯಿಡಲು ಭರತತಿ ಬಂದು ಕಾಯದೀನೆಂದು ಇಂದು ಮೌನವೇ ಜನಾರ್ದನ. ಭರತತಿ ಬಂದು ಕಾಯದೀನೆಂದು ಇಂದು ಮೌನವೇ ಜನಾರ್ದನ. ಓ ಸಿಂಧು ಶಯನ ಸುಂದರ ವದನ, ಓ ಸಿಂಧು ಶಯನ ಸುಂದರ ವದನ, ಈಗಿಸೋಲೋತದ ಭವ ಬಂಧನ, ಈಗಿಸೋಲೋಕದ ಭವ ಬಂಧನ, ಓ ಸಿಂಧು ಶಯನ ಸುಂದರ ವದನ. ಏಳು ಜನ ಹೇ ಜನಾರ್ದನ, ಜಾಗೃತಿ ನಾವು ಅಸತ್ಯ ಸೀಮೆಯಿಂದ ಜಗತ್ತಿನ ಜೀವಕೋಟೆಯನ್ನು ಅಸತ್ಯದ ಸೀಮೆಯಿಂದ ಸತ್ಯದ ಸೀಮೆಗರಿಸು. ಅಂಧಕಾರದಿಂದ ಬೆಳಕಿನಡೆಗೆ ಕರೆದುಕೊಂಡು ಹೋಗು. ಮೃತ್ಯುವನ್ನು ಒರೆಸಿ ಅಮೃತವನ್ನು ಕೊಡು. ಏಳು ಚಕ್ರಪಾಣಿ, ಮೂರು ಲೋಕದ ಮಂಗಳವು ನಿನ್ನನ್ನೇ ಸೇರಲಿ. ಯಾರು? ಧನಂಜಯ. ಪರಮಾತ್ಮ, ಬಂದು ಎಷ್ಟು ಹೊತ್ತಾಯಿತು? ಕುಶಲವೇ, ಈ ಚರಣದಡಿಯಲ್ಲಿ ಏಕೆ ಕುಳಿತೆ ಪಾರ್ಥ? ಆ ಪಾರ್ಶ್ವದಲ್ಲಿ ಪೀಠವಿರಲಿಲ್ಲವೇ? ಪರಮಾತ್ಮ, ನಿನ್ನ ಪಾದ ಸನ್ನಿಧಿಯೇ ನನಗೆ ಪವಿತ್ರವಾದ ಸ್ಥಳವಲ್ಲವೇ? ಮಾಧವ. ಯಾರು? ಕುರುಚಕ್ರೇಶ್ವರ. ಗುರುರಾಜ, ಸೌಖ್ಯವೇ? ಸಮಾಚಾರವೇನು? ಬಂದವರು ನೀವಾದರೂ ನನ್ನನ್ನು ಎಚ್ಚರಿಸಬಾರದಿತ್ತೆ. ಸಾರ್ವಭೌಮರಾದ ನೀನು ನನ್ನ ಸಮಯವನ್ನೇ ಕಾಯುವಂತಾಯ್ತಲ್ಲ ಬಾವ. ಬಾವ ಬಾಮ ರಮಣ. ನಿದ್ರೆ ಮಾಡುವವರನ್ನು ಎಚ್ಚರಿಸಬಹುದು, ಆದರೆ ನಿನ್ನಂತಹ ನಿದ್ರಾವೇಶಧಾರಿಗಳನ್ನು ಎಚ್ಚರಿಸಲು ಸಾಧ್ಯವೇ? ನಾನು ಬಂದು ಬಹಳ ವೇಳೆಯಾದರೂ ಎಚ್ಚರವಾಗದ ನೀನು, ಈ ನಿನ್ನ ಪ್ರಾಣ ಮಿತ್ರ ಅರ್ಜುನನು ಬಂದೊಡನೆ ಎದ್ದು ನಿಂತು ಭಾಷಣವನ್ನೇ ಪ್ರಾರಂಭಿಸಿದೆಯಲ್ಲ. ಹೇಗಿದೆ ಕೃಷ್ಣ ಈ ನಿನ್ನ ಕಪಟ ನಾಟಕ? ಹಾಗೇನಿಲ್ಲ ಬಾವ, ನೀನು ಬಂದಿದ್ದನ್ನು ನಾನು ನೋಡಲೇ ಇಲ್ಲ. ಅದಿರಲಿ, ನೀವೀರ್ವರು ಏಕಕಾಲದಲ್ಲಿ ಇಲ್ಲಿಗೆ ಏತಕ್ಕಾಗಿ ಬಂದಿರಿ? ಕೃಷ್ಣ, ಬರಸಿಡಿಲು ಬಡಿದಂತೆ ಕರದಿ ಬಂದಿರ್ಬುದೈ ಗುರು ಪಾಂಡವರ ಸಂಗ್ರಾಮ. ಕೃಷ್ಣ, ಬರ ಸಿಡಿಲು ಬಡಿದಂತೆ ಕರದಿ ಬಂದಿರ್ಬೋದೈ ಗುರು ಪಾಂಡವರ ಸಂಗ್ರಾಮ. ಅದಕ್ಕಾಗಿ ಕ್ರೋಧಾಗ್ನಿಯಿಂದ ಅಂಗಾಂಗ ಒರಿದೆದ್ದು ಬಂದಿರುವೆ ನಿನ್ನ ಬಳಿಗೆ, ವಹಿಸುವುದು ನೀ ನಮ್ಮ ಪಕ್ಷವ, ವಹಿಸುವುದು ನೀ ನಮ್ಮ ಪಕ್ಷವ. ಮಾಧವ ಮಾಧವ ಮಾಧವ, ಬೋರ್ಗರೆದು ಬರಲಿದೆ ಕುರುಪಾಂಡವರ ಭೀಕರ ಸಂಗ್ರಾಮ. ಅದರಲ್ಲಿ ನೀನು ನಮ್ಮ ಪಕ್ಷವನ್ನು ವಹಿಸುವಂತೆ ಪ್ರಾರ್ಥಿಸಲು ನಿನ್ನಲ್ಲಿಗೆ ಬಂದಿರುವನು ಕೃಷ್ಣ. ಏನು
ನಿಮಗೂ ಪಾಂಡವರಿಗೂ ಯುದ್ಧವು ಪ್ರಾರಂಭವಾಗಿರುವುದೇ? ಹೌದು ಕೃಷ್ಣ. ಹಾಗಾದರೆ ಪಾರ್ಥ, ಪರಮಾತ್ಮ, ನೀನು ಕೂಡ ಯಾದವರ ಸಹಾಯವನ್ನು ಬೇಡುವ ಉದ್ದೇಶದಿಂದ ಬಂದಿರುವಂತೆ ತೋರುವುದು. ಹೌದು ಪರಮಾತ್ಮ. ಈ ಉಭಯ ಸಂಕಟದಲ್ಲಿ ನಾನೇನು ಮಾಡಲಿ? ಪರಮಾತ್ಮ, ನೀನು ಯುದ್ಧದಿಂದ ಎಚ್ಚರಗೊಂಡಾಗ ನಿನ್ನ ಕೃಪಾದೃಷ್ಟಿಯು ಮೊದಲು ನನ್ನ ಮೇಲೆ ಬಿದ್ದಿತು. ಆದುದರಿಂದ ನಿನಗೆ ನನಗೆ ಸಹಾಯ ಮಾಡಲೇಬೇಕು ವಾಸುದೇವ. ವಾಸುದೇವ, ನೀನು ನಮ್ಮಿಬ್ಬರಿಗೂ ಸಮಾನವಾದ ಬಂಧು. ಯಾರು ಮೊದಲು ನಿನ್ನ ಬಳಿಗೆ ಬಂದರೋ ಅವರ ಪಕ್ಷವನ್ನು ವಹಿಸುವುದು ವೀರೋಚಿತವಾದ ಧರ್ಮ. ನೀನು ವೀರನು, ನ್ಯಾಯಶೀಲನು. ಮೊದಲು ನಿನ್ನ ಬಳಿಗೆ ಬಂದ ನನ್ನ ಪಕ್ಷವನ್ನು ವಹಿಸಿದ್ದೇ, ಆದರೆ ವೀರೋಚಿತವಾದ ಧರ್ಮವನ್ನು ಪಾಲಿಸದಂತಾಗುವುದು ತಿಳಿಯಿತೋ ವಾಸುದೇವ? ಬಾವಾ, ನೀನು ಮೊದಲು ಬಂದೆ ಎಂಬ ವಿಚಾರದಲ್ಲಿ ನನಗೆ ಸ್ವಲ್ಪವೂ ಸಂದೇಹವಿಲ್ಲ. ಆದರೆ ನಾನು ನಿದ್ರೆಯಿಂದ ಎಚ್ಚರಗೊಂಡಾಗ ಮೊದಲು ಪಾರ್ಥನನ್ನು ಕಂಡೆ. ಕಪಟಿ, ಆತನೋ ನಿನಗಿಂತ ಚಿಕ್ಕವನು. ಇರಬಹುದು. ತನಗೆ ಬೇಕಾದದ್ದನ್ನು ಕೇಳುವ ಅಧಿಕಾರ ಮೊದಲು ಆತನಲ್ಲಿರುವುದು. ನಯವಂಚಕ. ಇರಲಿ ಭಾವ, ನಾನು ನಿಮ್ಮಿಬ್ಬರಿಗೂ ಸಹಾಯವನ್ನು ಮಾಡುವೆನು. ಆದರೆ ಭಾವ, ಕೃಷ್ಣ, ಈ ಯುದ್ಧದ ವಿಚಾರದಲ್ಲಿ ನನ್ನದೊಂದು ಸಲಹೆ ಇರುವುದಲ್ಲ ಭಾವ? ಏನು ಕೃಷ್ಣ ಆ ನಿನ್ನ ಸಲಹೆ? ಆಲಿಸುವೆಯ ಭಾವ? ಹೇಳು ಭಾವ. ಬಲ್ಲೆಯ ಇಹಲೋಕ ರಾಜರಾಳಿದ ಮರ್ಮ. ಭಾವ. ಕೃಷ್ಣ. ಪಾರ್ಥ. ಪರಮಾತ್ಮ. ಈ ಬಲ್ಲೆಯ ಇಹಲೋಕ ರಾಜರಾಳಿದ ಮರ್ಮ ಗತಿಸಿ ಮರಳಿ ಭುವಿಗೆ ಬಂದರೆ ಇರವಿಲ್ಲದ ಮಾನವ ಆಸೆಯೇಕೋ ನಿರಾಸೆ. ಬಾವಾ. ಭರತ ಕಂಡ ಪ್ರಳಯದಿಂದ ಲಾಭಯಾರಿಗೋ ಸಂತಾಪ ದುರಿತ ವೇದವೋ ಈ ಹಠ ಸಮರ ಸಾಹಸ ಅನುಚಿತ. ಭರತ ಕಂಡ ಪ್ರಳಯದಿಂದ ಲಾಭಯಾರಿಗೋ ಸಂತಾಪ ದುರಿತ ವೇದವೋ ಈ ಹಠ ಸಮರ ಸಾಹಸ ಅನುಚಿತ. ಭರತ ಕಂಡ ಪ್ರಳಯದಿ ಲಾಭಯಾರಿಗೋ ಲಾಭಯಾರಿಗೋ. ಸದಯರೊಡನೆ ದ್ರೋಹವೆಸಗಿ ಭರತ ಭೂಮಿ ಆಳ ಬಯಸಿ ಸದಯರೊಡನೆ ದ್ರೋಹವೆಸಗಿ ಭರತ ಭೂಮಿ ಆಳ ಬಯಸಿ ಬಂಧು ಬಾಂಧವರ ರಕ್ತದಿಂದ ಬಂಧು ಬಾಂಧವರ ರಕ್ತದಿಂದ ಮಾರಣ ಹೋಮ ಮಾಡಬೇಡ ಭ್ರಾಂತ
ಮಾರಣ ಹೋಮ ಮಾಡಬೇಡ ಪ್ರಾಂತನಾಗಿ ದುಡುಕಬೇಡ ಭರತ ಕಂಡ ಪ್ರಳಯದಿಂದ ಲಾಭ ಯಾರಿಗೋ ಸಂತಾಪ ದುರಿತ ಬೇಡವೋ ಈ ಹಠ ಸಮರ ಸಾಹಸ ಅನುಚಿತ ಭರತ ಕಂಡ ಪ್ರಳಯದಿ ಭಾವ ಕೃಷ್ಣ, ಯುದ್ಧವು ಎಂತಹ ಅನರ್ಥ ಕಾರ್ಯವೆಂಬುದನ್ನು ನೀನು ಬಲ್ಲೆಯ? ಬಲ್ಲೆ ಕೃಷ್ಣ. ಕೇವಲ ರಾಜ್ಯದ ಮೇಲಿನ ಆಸೆಗೋಸ್ಕರ ಬಂಧು ಬಾಂಧವರನ್ನು ರಕ್ತದ ಮಡುವಿನಲ್ಲಿ ತೋಯಿಸುವೆ ಏಕೆ? ನೀವು ಪಾಂಡವರು ಸಹೋದರರಲ್ಲವೇ, ನಿಮ್ಮ ನಿಮ್ಮಲ್ಲಿ ಈ ವೈರತ್ವವೇಕೆ ಭಾವ? ದುರಭಿಮಾನವನ್ನು ಬಿಟ್ಟು ಅನ್ಯೂನ್ಯ ಮೈತ್ರಿ ಹಿಂದಿರುವುದು ಲೇಸಲ್ಲವೇ ಭಾವ? ಕೃಷ್ಣ, ರಾಜನೀತಿ ಶಾಸ್ತ್ರ ವಿಚಾರದಲ್ಲಿ ನಿನ್ನಷ್ಟೇ ಪರಿಶ್ರಮ ನನಗೂ ಉಂಟು. ಕೃಷ್ಣ, ಈ ನಿನ್ನ ಹಿತವಚನವನ್ನು ಕೇಳಲು ನಾನು ಹಸ್ತಿನಾವತಿಯಿಂದ ದ್ವಾರಕಿಗೆ ಬರಲಿಲ್ಲ. ಈಗ ನನಗೆ ಸಹಾಯ ಮಾಡುವೆಯೋ ಅಥವಾ? ಇಲ್ಲ ಬಾವ. ಮುಂಬರುವ ಅನರ್ಥಗಳನ್ನು ನೀನೇ ಎದುರಿಸಲು ಸಿದ್ಧನಿರುವಾಗ ನನ್ನ ಮಾತುಗಳು ನಿನಗೆ ರುಚಿಸುವುದಿಲ್ಲ. ಇರಲಿ ಬಾವ, ನಾನು ನಿಮ್ಮಿಬ್ಬರಿಗೂ ಸಹಾಯವನ್ನು ಮಾಡುವೆನು. ಈಗ ಕೇಳಿರಿ, ಅಪ್ರತಿಮ ವೀರ ಭಟರುಗಳಿಂದ ಕೂಡಿದ ಯಾದವ ಅಕ್ಷೋಹಿಣಿ ಸೈನ್ಯದಳ ಒಂದು ಕಡೆ, ಯುದ್ಧ ವಿಮುಖನು ನಿರಸ್ತ್ರನೂ ಆದ ನಾನೇ ಮತ್ತೊಂದು ಕಡೆ. ಪಾರ್ಥ ಪರಮಾತ್ಮ, ಇವೆರಡರಲ್ಲಿ ನಿನಗೆ ಯಾವುದು ಬೇಕು? ಎದುಕುಳಿಚೂಡಾಮಣಿ, ನಾನು ನಿನ್ನನ್ನೇ ಅಪೇಕ್ಷಿಸುವೆನು. ತಥಾಸ್ತು ಪಾರ್ಥ. ಯುದ್ಧ ವಿಮುಖನು ನಿರಸ್ತ್ರನೂ ಆದ ಈ ಕೃಷ್ಣನಿಂದ ನನಗಾಗಬೇಕಾದ ಪ್ರಯೋಜನವಾದರೂ ಏನು? ಕೃಷ್ಣ ಬಾವ, ನಿನ್ನದೊಂದು ಅಕ್ಷೋಹಿಣಿ ಸೈನ್ಯವೇ ನಮ್ಮ ಪಕ್ಷಕ್ಕೆ ಬರಲಿ. ಭಲೇ ಭಲೇ ಬಾವ, ಪರಾಕ್ರಮಕ್ಕೆ ತಕ್ಕದನ್ನೇ ಆರಿಸಿಕೊಂಡಿರುವೆ. ಎಷ್ಟೇ ಆಗಲಿ, ಚಲದಂಕಮಲ್ಲನಲ್ಲವೇ. ಈಗ ಅದರ ಮಾತೇಕೆ ಬಾವ? ನಡೆ, ಸೈನ್ಯಕ್ಕೆ ಆಜ್ಞೆ ಮಾಡುವೆನು. ಕಪಟ ನಾಟಕ ಸೂತ್ರಧಾರಿ ಭಲೆ ಹೊಡಿರೇ, ಏನಿದು ಕಣ್ಸನ್ನಯ ಕಪಟ ಮೋಸ? ಕೃಷ್ಣ ಬಾವ, ಹೊಡಿರೇ, ಏನಿದು ಕಣ್ಸನ್ನಯ ಕಪಟ ಮೋಸ? ಭರತ ಕಂಡ ಸ್ವತಂತ್ರ ಪ್ರಳಯ ಸಮರ ಶತ್ರುದಾಹ ಪ್ರಚಂಡ ರಕ್ತ ಕೋಡಿಯ ಗರಿಸೆ ಬಾವ, ಮೃತ್ಯು ತಾಂಡವ ಪ್ರಳಯ ಸಿಂಹನಾಧ ಧರಣಿ ಸಾಹಸ ಚತುರ ಪೌರವೇಶ್ವರ ರಾಜಧರ್ಮ ಕಳಂಕ ಸಹಿಸಲಾರ ರಣದೋ ಯುದವಂ ಧರಿಸದಿರೆ ಪರನದೆಂತು ಪಾಲಿಗೆಯೋ ನೋಡುವೆ ನಿನ್ನ ಪಂಥ ತಂತ್ರ ನಿಪುಣ ಅವತಾರ ಪುರುಷ ಏ ಮುಕುಂದ ಕೃಷ್ಣ.
ಭಕ್ತರನ್ನು ಕಣ್ಸನ್ನೆಯಿಂದಲೇ ಎಚ್ಚರಿಸುವ ಈ ನಿನ್ನ ಮಾಯಾ ಸ್ವರೂಪವನ್ನು ನಾನು ಅರಿಯದವನೆಂದು ಭಾವಿಸಿದೆಯಾ? ಪಾಂಡವರೆಂದರೆ ನಿನಗೆ ಅದೆಷ್ಟೊಂದು ಮಮಕಾರ. ಅದರಲ್ಲೂ ಈ ನಿನ್ನ ಪ್ರಾಣ ಸಖ. ಆದರೂ ಬಾಧಕವಿಲ್ಲ ಕೃಷ್ಣ, ಪಾಂಡವರ ರಕ್ಷಣಾ ಭಾರವನ್ನ ನೀನೇ ವಹಿಸಿಕೋ. ಮುಂಬರುವ ಭೀಕರ ಮಹಾಸಂಗ್ರಾಮದಲ್ಲಿ ಆಯುಧವನ್ನು ಹಿಡಿದು ಯಾರ ಪಕ್ಷವನ್ನು ವಹಿಸಿ ಯುದ್ಧ ಮಾಡುವುದಿಲ್ಲವೆಂದು ವಚನ ಕೊಟ್ಟಿರುವೆ. ವಚನ ಭ್ರಷ್ಟನಾದಿಯ ಎಚ್ಚರ ಕೃಷ್ಣ. ಬಾಬಾ ಕೃಷ್ಣ, ಆಡಿದ ಮಾತನ್ನು ನೀಡಿದ ಪ್ರತಿಜ್ಞೆಯನ್ನು ಎಂದಾದರೂ ಮೀರಲಾದೀತೆ ಬಾಬಾ? ಅದು ನಿನ್ನ ವಿಚಾರದಲ್ಲಿ ನಡೆ ಬಾಬಾ. ಈಗ ಅದರ ಮಾತೇಕೆ ಸೈನ್ಯಕ್ಕೆ ಆಜ್ಞೆ ಮಾಡುವೆನು, ನಡೆ ಬಾಬಾ. ಕೃಷ್ಣ, ಎಷ್ಟೇ ಆಗಲಿ ಪಾಂಡವರ ಪಕ್ಷ ಪಾತ್ಯ. ದ್ವಾರಕಾಯಾತ್ರೆಯು ಸಫಲವಾಯಿತು. ಆರ್ಯವರ್ತನಾದ ಯೋಗಿಶೇಷನು, ನನ್ನ ಪ್ರಾಣ ಸಮನಾದ ಭಗವಾನ್ ವಾಸುದೇವನು ನನ್ನ ರಥದ ಸರಾತೆಯಾಗಲು ಸಮ್ಮತಿಸಿದನು. ಅರ್ಜುನ, ಅರ್ಜುನ, ಎಂತಹ ಅಕಾರ್ಯವನ್ನು ಮಾಡಿದೆ? ಸ್ವಹಸ್ತದಿಂದ ಪರಾಜಯಕ್ಕೆ ಆಹ್ವಾನವನ್ನು ಕೊಟ್ಟೆಯಲ್ಲ ಅರ್ಜುನ. ಪರಮಾತ್ಮ, ಅಕಾರ್ಯವನ್ನು ಮಾಡಿದವನು ನಾನಲ್ಲ, ಆ ಸುಯೋಧನ. ಅದು ಹೇಗೆ ಪಾರ್ಥ? ಅದು ಹೇಗೆಂದರೆ, ಮಾಧವ ನಿನ್ನಯ ದಯದಿ ದಯದಿ, ಮಾಧವ ನಿನ್ನಯ ದಯದಿ ದಯದಿ, ಮಾಧವ ನಿನ್ನಯ ದಯದಿ. ಒಂದುವೆ ನಾ ಜಯವ ಭಯವಿಲ್ಲದೆ ಜಗದಿ, ಒಂದುವೆ ನಾ ಜಯವ ಭಯವಿಲ್ಲದೆ ಜಗದಿ. ಮುರಾರಿ ನಿನ್ನಯ ಒಲುಮೆಯ ಬಲದಿ. ಪರಮಾತ್ಮ ಮಾರ್ತ, ಮುರಾರಿ ನಿನ್ನಯ ಒಲುಮೆಯ ಬಲದಿ, ಮಾಧವ ನಿನ್ನಯ ದಯದಿ ದಯದಿ, ಮಾಧವ ನಿನ್ನಯ ದಯದಿ. ಕಾತುರವೇತ ವಿಜಯ ವಿಜಯ, ಕಾತುರವೇತ ವಿಜಯ. ಕರದೊಳು ಗಾಂಡೀವ ಪಿಡಿದಿಯೋ ದೃಢದಿ, ಕರದೊಳು ಗಾಂಡೀವ ಪಿಡಿದಿಯೋ ದೃಢದಿ. ಎದೆಗಡದಿರು ಜೋಕೆ ಕಡುಬೀರ ನೀ ನೆನೆಸಿ, ಎದೆಗಡದಿರು ಜೋಕೆ ಕಡುಬೀರ ನೀ ನೆನೆಸಿ. ಕಾತುರವೇ ತಗು ವಿಜಯ ವಿಜಯ, ಕಾತುರವೇ ತಗು ವಿಜಯ. ವಿಜಯಕ್ಕೆ ಕಾರಣ ಕಾರಣ ಕರ್ತನು ನೀನೆ. ಸಾಹಸ ನನ್ನದು ಸಾಧಿಸುವ ನಾನು, ಸಾಹಸ ನಿನ್ನದು ಸಾಧಿಸುವವನ. ಸಗನವ ನಿನ್ನಯ ದಯದಿ ದಯದಿ, ಮಾಧವ ನಿನ್ನಯ ದಯದಿ.
ಒಂದುವೆ ನಾ ಜಯವ ಭಯವಿಲ್ಲದೆ ಜಗದಿ ಮುಂದುವೆ ನಾ ಜಯವ ಭಯವಿಲ್ಲದೆ ಜಗದಿ ಮುರಾರಿ ನಿನ್ನಯ ಒಲುಮೆಯ ಬಲದಿ ಮುರಾರಿ ನಿನ್ನಯ ಒಲುಮೆಯ ಬಲದಿ ಮಾಧವ ನಿನ್ನಯ ದಯದಿ ಪಾರ್ಥ ನಿನ್ನಯ ಹಿತವ ಸತತವು ನಾ ಬಯಸಿ ಪಾರ್ಥ ನಿನ್ನಯ ಹಿತವ ಸತತವು ನಾ ಬಯಸಿ ಮನ ಬರೆತವು ನಿನ್ನ ಬಿಡದಲೆ ಪೊರೆವೆ ಹಣ ಬರೆತವು ನಿನ್ನ ಬಿಡದಲೆ ಪೊರೆವೆ ಮನದನು ಮಾನವ ಸಾಧಿಸು ಕಾರ್ಯವ ಭಯವೇತಕ್ಕೆ ಇನ್ನು ಕಾತುರಬೇಕು ವಿಜಯ ವಿಜಯ ಕಾತುರಬೇಕು ವಿಜಯ ಕರದೊಳು ಗಾಂಧೀವ ತಿಳಿದಿದೆಯೋ ದೃಢದಿ ಕರದೊಳು ಗಾಂಧೀವ ತಿಳಿದಿದೆಯೋ ದೃಢದಿ ಎದೆಗೆಡದಿರು ಜೋಕೆ ಕಡುಬೀರ ನೀ ನೆನೆಸಿ ಎದೆಗೆಡದಿರು ಜೋಕೆ ಕಡುಬೀರ ನೀ ನೆನೆಸಿ ಕಾತುರಬೇಕು ವಿಜಯ ವಿಜಯ ಕಾತುರಬೇಕು ವಿಜಯ ವಿಜಯ ಅಂತೂ ನಿನ್ನ ಒಳ್ಳೆಯ ಮಾತುಗಳಿಂದಲೇ ನನ್ನನ್ನು ನಿನ್ನ ರಥದ ಸಾರಥಿಯನ್ನಾಗಿ ಮಾಡಿಕೊಂಡೆ. ಇರಲಿ, ಭಕ್ತರ ಅಭೀಷ್ಟವನ್ನು ನೆರವೇರಿಸುವುದು ನನ್ನ ಕರ್ತವ್ಯ. ನಿನಗೆ ಮಂಗಳವಾಗಲಿ. ಹೋಗಿ ಬಾ ಪಾರ್ಥ. ಆಗಬಹುದು ಪರಮಾತ್ಮ. ಪರಮಾತ್ಮ ಪಾರ್ಥ ಪರಿ ಪರಿಯ ಪರಿಭವದಿಂದೀಗ ಪರಿಭವದಿಂದೀಗ ಕರೆಯಳು ನಂದೇ ನಾನು ಪರಿಹರಿಸಿ ಕಾಯೋ ಪ್ರಭುವೇ ಚರಣದಲ್ಲಿ ಶಿರವ ಇಡುವೆ ಪರಿಹರಿಸಿ ಕಾಯೋ ಪ್ರಭುವೇ ಚರಣದಲ್ಲಿ ಶಿರವ ಇಡುವೆ ಧನ್ಯನಾದ ಅದಗಡಿಸಿ ಜಯವ ತರುವೆ ನಾನು ಕದನದಲ್ಲಿ ಕುರುಪತಿ ಜಯವ ಅದಗಡಿಸಿ ಜಯವ ತರುವೆ ನಾನು ಮಾಧವನೆ ನೀನ ಒಲಿದು ಸಾರಥಿಯ ಭಾರವ ವಹಿಸುವೆಯ ಭಾರವ ವಹಿಸುವಯ ಧನ್ಯನಾದ
ದೋಣಿಯ ಬಲದಿ ತವ ಕರುಣಿಯ ಬಲದಿ ಗಣನಾದೆ